ಇಂಥ ಹುಡುಗಿಯರಿಗೆ ಬೇಕೋ ಗೊತ್ತಿಲ್ಲ ಈ ಜಗತ್ತಿನಲ್ಲಿ ಅವನಂಥ ಮೋಸಗಾರ ವಂಚಕ ಹಾಗೂ ಲಂಪಟ ಯಾರೂ ಇಲ್ಲವೆಂದು ಗೊತ್ತಿದ್ದರೂ ಅವನನ್ನು ಆರಾಧಿಸುವರು ತನಗೆ ಮೋಸ ಮಾಡಿ ತನ್ನ ಅಪ್ಪ ಅಮ್ಮ ತೋರಿಸಿದ ಹುಡುಗಿಯನ್ನು ಮದುವೆಯಾದ ಹುಡುಗನನ್ನೇ ಪ್ರೀತಿಸುವಳು ಅವನು ಸುಳ್ಳು ಹೇಳುತ್ತಿದ್ದಾನೆಂದು ಗೊತ್ತಾದರೂ ಕೂಡ ಅವನನ್ನು ಇಷ್ಟಪಡುವಳು ಇವನ ಇನ್ನೊಂದು ಹುಡುಗಿಯ ಬಾಳು ಹಾಳು ಮಾಡಿದ್ದು ಗೊತ್ತಿದ್ದರೂ ಅವನನ್ನೇ ಮದುವೆ ಆಗುತ್ತೇನೆ ಎಂದು ಹಠ ಮಾಡುವಳು ಅವನು ತನ್ನ ತಂಗಿಯನ್ನೇ ಪ್ರೀತಿಸುವ ವಿಚಾರ ಗೊತ್ತಿದ್ದರೂ ಕೂಡ ಅಕ್ಕ ಅವನನ್ನೇ ಪ್ರೀತಿಸುವಳು ಅವನಿಗೆ ಮದುವೆಯಾಗಿದೆ ಎಂದು ಗೊತ್ತಿದ್ದರೂ ಅವನೇ ನನ್ನ ಲವರ್ ಬಾಯ್ ಎಂದು ತಿರುಗಾಡುವಳು ಅವಳಿಗೆ ಅವನು ವಿವಿಧ ರೀತಿಯ ದೈಹಿಕ ಹಿಂಸೆ ನೀಡಿದ್ದರೂ ಅವನನ್ನೇ ಮದುವೆಯಾಗುತ್ತನೆಂದು ಊಟವಿಟ್ಟು ಕೂಡುವಳು ಅವನ ವಯಸ್ಸು ಐವತ್ತು ದಾಟಿದರೂ ಇಪ್ಪತ್ತರ ಹುಡುಗಿ ಅವನನ್ನು ಹುಚ್ಚಿಯಂತೆ ಪ್ರೀತಿಸುವಳು ಆಕೆ ಪ್ರೀತಿಸುವ ಹುಡುಗ ಕುಡಿತ ಇಸ್ಪೆಟ್ ಸಿಗರೆಟ್ ಹೀಗೆ ಎಲ್ಲ ಚಟಗಳಲ್ಲಿ ಚಾಂಪಿಯನ್ ಆಗಿದ್ದರೂ ಆಕೆ ಅವನನ್ನು ಗಾಢವಾಗಿ ಪ್ರೀತಿಸುತ್ತಾಳೆ ಅಪರಾಧ ಮಾಡಿ ಜೈಲಿಗೆ ಹೋಗಿ ಬಂದರೂ ಯಾರೂ ಮಾಡದ ತಪ್ಪು ಅವನು ಮಾಡಿಲ್ಲ ಎಂದು ಅವನೊಂದಿಗೆ ಡ್ಯೆಟ್ ಹಾಡುವಳು ಇವನನ್ನು ಮದುವೆಯಾದ ಮೇಲೆ ನನ್ನ ಭವಿಷ್ಯ ಹಾಳಾಗುತ್ತದೆ ಎಂದು ಗೊತ್ತಿದ್ದರೂ ಸಹ ಅವನ ಬಗೆಯ ಕನಸು ಕಾಣುವರು ಕೈ ಹಿಡಿದ ಹೆಂಡತಿಗೆ ವಿವಿಧ ರೀತಿಯ ಹಿಂಸೆ ನೀಡಿ ಡಿವರ್ಸ್ ನೀಡಿದ್ದರೂ ಅವನು ನನಗೆ ಈ ರೀತಿ ಮಾಡುವುದಿಲ್ಲ ಎಂದು ಅವನನ್ನು ಇಷ್ಟಪಡುವಳು ಅವನು ಅವನು ಸೋಮಾರಿ ಎಂದು ಗೊತ್ತಿದ್ದರೂ ಸಹ ದುಡಿದು ನಾನು ಅವನನ್ನು ಸಾಕುತ್ತೇನೆ ಎಂದು ಇಷ್ಟಪಡುವಳು ಪೊಲೀಸ್ ಸ್ಟೇಷನ್ ರೌಡಿ ಪಟ್ಟಿಯಲ್ಲಿ ಹೆಸರಿದ್ದರೂ ಕೂಡ ಅದು ಗೊತ್ತಿದ್ದರೂ ಸಹ ಅವನೇ ನನ್ನ ಬಾವಿ ಗಂಡ ಎನ್ನುವಳು ಅವನು ನೀಡುವ ಹಣಕಾಸಿನ ನೆರವು ನಾಳೆ ನನ್ನ ಬದುಕಿಗೆ ಮಾರಕ ಎಂದು ಗೊತ್ತಿದ್ದರೂ ಅವನಿಂದ ಹಣಕಾಸಿನ ನೆರವು ಪಡೆಯುವಳು ಫ್ರೆಂಡ್ಸ್ ಈ ರೀತಿ ಪ್ರಕರಣ ನೂರಾರು ಇರ್ತವೆ ಇದಕ್ಕೆ ನಮ್ಮ ಹಿರಿಯರು ಹೇಳಿದ್ದು ಹಗಲು ಕಂಡ ಬಾವಿಗೆ ರಾತ್ರಿ ಹೋಗಿ ಬೀಳುವುದು ಎಂದರ್ಥ ಇದಕ್ಕೆ ಕಾರಣವನ್ನು ಹುಡುಕುತ್ತಾ ಹೋದರೆ ತಿಳಿಯುವುದೇನೆಂದರೆ ಯಾವ ಹುಡುಗಿಗೆ ಸ್ವಗೌರವ ಸ್ವಸಾಮರ್ಥ್ಯ ಹಾಗೂ ಸ್ವಾಭಿಮಾನ ಇಲ್ಲದಿರುವುದು ಅವರು ಈ ರೀತಿ ತಪ್ಪನ್ನು ಮಾಡುತ್ತಾರೆ ಆತ್ಮವಿಶ್ವಾಸದಿಂದ ಹಗಲು ರಾತ್ರಿ ಪರಿಶ್ರಮಪಟ್ಟು ಒಂದು ಸರ್ಕಾರಿ ನೌಕರಿಯನ್ನು ಪಡೆದುಕೊಂಡರೆ ತನ್ನ ಎಲ್ಲ ಸಮಸ್ಯೆಗಳೇ ಫುಲ್ ಸ್ಟಾಪ್ ಇಟ್ಟಂತೆ ಆಗ ನಿನ್ನ ತಿರಸ್ಕರಿಸಿ ಹೋದವರು ನಿನ್ನ ಬಳಿ ಬರುವ ಸಾಧ್ಯತೆ ಇರುವುದು ಆಗ ಅವನನ್ನು ದೂರ ಸರಿಸಿ ಹೆಜ್ಜೆ ಹಾಕಬೇಕು ಇದೇ ದೊಡ್ಡ ಸೇಡು ಪ್ರೀತಿಗಾಗಿ ಕಣ್ಣಿದ್ದು ಕುರುಡರಾಗುವುದು ದೊಡ್ಡ ದುರಂತ ನಿಮ್ಮ ಸಣ್ಣ ತಪ್ಪು ನಿಮ್ಮ ಬಾಳನ್ನು ನರಕ ಮಾಡುತ್ತದೆ ಎಚ್ಚರವಿರಲಿ ನಿಮ್ಮ ಗಮನ ನಿಮ್ಮ ಗುರಿ ಸಾಧನೆಗೆ ಇರಲಿ ಆದಷ್ಟು ಸರ್ಕಾರಿ ನೌಕರಿಯನ್ನು ಪಡೆದುಕೊಳ್ಳೋ ಒಂದು ಪ್ರಯತ್ನವನ್ನು ಮಾಡಿ ಹಾಗಲ್ಲ ಅಂದರೆ ಅಟ್ಲೀಸ್ಟ್ ನಿಮ್ಮ ಕಾಲ ಮೇಲೆ ನೀವು ನಿಂತುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಿ ಕೆಟ್ಟವ್ರನ್ನೆಲ್ಲ ದೂರ ತಳ್ಳಿ ನಿಮ್ಮ ಜವಾಬ್ದಾರಿ ನಿಮ್ಮ ಕನಸನ್ನು ಈಡೇರಿಸಿಕೊಳ್ಳೋ ಒಂದು ಪ್ರಯತ್ನದಲ್ಲಿ ನೀವಿರಿ ಸಕ್ಸಸ್ ಆಗುವವರೆಗೆ ಅದರ ಛಲ ಬಿಡದೆ ದುಡಿದು ಪರಿಶ್ರಮಪಟ್ಟು ನಿಮ್ಮ ಒಂದು ಸಾಧನೆಯನ್ನು ಮೆಟ್ಟಿ ನಿಗಲಿ ಆಗ ಮಾತ್ರ ಎಲ್ಲದಕ್ಕೂ ಒಂದು ಉತ್ತರ ಬೇರೆಯವರಿಗೊಂದು ಸೇಡ್ ತಿಳಿಸ್ಕೊಳ್ಳೋ ಒಂದು ಛಲ ನಿಮ್ಮಲ್ಲಿ ಬರುತ್ತದೆ